ಹಲೋ, ನಾನಿವತ್ತು ಮನೆಯಲ್ಲಿ ಕಷಾಯ ಮಾಡಿದ್ದೀನಿ. ಇದಕ್ಕೆ ಬೇಕಾಗಿರುವಂಥದ್ದು 2 ಏಲಕ್ಕಿ, ಚಕ್ಕೆ ಲವಂಗ, ಕರಿಮೆಣಸು ಮತ್ತು 1 ತುಂಡು ಶುಂಠಿ. ಇದನ್ನೆಲ್ಲವನ್ನು ಜಜ್ಕೊಂಡು ನೀರಲ್ಲಿ ಹಾಕಿ ಕುದಿಸಿರಿ. ಮತ್ತು ಅದಕ್ಕೆ ಸ್ವಲ್ಪ ತುಳಸಿ ಎಲೆನ ಸೇರಿಸ್ಕೊಳ್ಳಿ. ಅದರೊಟ್ಟಿಗೆ ಸ್ವಲ್ಪ ಬೆಲ್ಲನೂ ಸೇರಿಸ್ಕೊಳ್ಳಿ. ಇದನ್ನ ಒಂದು 15 ನಿಮಿಷ ಕುದಿಸಿದ್ರೆ ಕಷಾಯವು ರೆಡಿ. ಈ ಮಳೆಗಾಲದಲ್ಲಂತೂ ಶೀತ ಕೆಮ್ಮು ಇದು ಕಾಮನ್ ಆಗಿ ಹೋಗಿದೆ. ಸೊ ಇದನ್ನ ವಾರದಲ್ಲಿ 1-2 ಬಾರಿ ಆದರೂ ಮಾಡಿ ಕುಡಿದ್ರೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಸೊ ನೀವು ಇದನ್ನ ಟ್ರೈ ಮಾಡಿ.